ಎಲ್ಲರಿಗೂ ನಮಸ್ಕಾರಗಳು. ನಾನು ಶ್ರೀಮತಿ ಪದ್ಮಾವತಿ ಚಂದ್ರು. ನಾನು ಈಗಾಗಲೇ ಸ್ವರಚಿತ 2 ಹನಿಗವನ ಸಂಕಲನಗಳನ್ನು ಹೊರತಂದಿರುತ್ತೇನೆ. 2005ರಲ್ಲಿ ಬೆಳದಿಂಗಳಾಗಿ ಬಾ ಹನಿಗವನ ಸಂಕಲನ ಹಾಗೂ 2009ರಲ್ಲಿ ಹನಿ ಹನಿ ಇಬ್ಬನಿ ಎಂಬ ಹನಿಗವನ ಸಂಕಲನವನ್ನು ಹೊರತಂದಿರುತ್ತೇನೆ. ಬೆಳದಿಂಗಳಾಗಿ ಬಾ ಹಾಗೂ ಹನಿ ಹನಿ ಇಬ್ಬನಿ 2 ಹನಿಗವನ ಸಂಕಲನಗಳು ಕೇಂದ್ರ ಗ್ರಂಥಾಲಯ ಕರ್ನಾಟಕ ಸರ್ಕಾರದ ವತಿಯಿಂದ ಆಯ್ಕೆಯಾಗಿ 300 ಪ್ರತಿಗಳನ್ನು ಸ್ವೀಕರಿಸಿರುತ್ತಾರೆ. ಅದರ ಪ್ರೋತ್ಸಾಹ ಹಾಗೂ ತಮ್ಮೆಲ್ಲರ ಪ್ರೋತ್ಸಾಹ ಆಶೀರ್ವಾದದೊಂದಿಗೆ 3ನೇ ಪುಸ್ತಕವಾಗಿ ಮನಸೇ ಮಂದಾರ ಎಂಬ ಹನಿಗವನ ಸಂಕಲನವನ್ನು ಹೊರತರುತ್ತಿದ್ದೇನೆ. ನಾನು ಸುಮಾರು 2000ಕ್ಕೂ ಹೆಚ್ಚು ಹನಿಗವನಗಳನ್ನು ರಚಿಸಿರುತ್ತೇನೆ. ಅವುಗಳಲ್ಲಿ ಅತ್ಯುತ್ತಮವಾಗಿರುವ 10 ಹಲವಾರು ಹನಿಗವನಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. ಕೇಳಿ ಆನಂದಿಸಿ. ಬೀಜವಿಲ್ಲದೆ ಮರವಿಲ್ಲ, ಮರವಿಲ್ಲದೆ ಬೀಜವಿಲ್ಲ, ಬೀಜ ಮೊದಲೋ ವೃಕ್ಷ ಮೊದಲೋ ಎಂಬುದಕ್ಕೆ ಕೊನೆ ಮೊದಲಿಲ್ಲ ಎಂಬಂತೆ ನನ್ನ ಮನಸ್ಸಿನಲ್ಲಿ ಹುಟ್ಟಿದ ಭಾವನೆ, ಕಲ್ಪನೆ, ಚಿಂತನೆಗಳಿಗೆ ಕೊನೆ ಮೊದಲೆಂಬುದಿಲ್ಲ. ಬರೆಯುತ್ತಿದ್ದರೆ ಬರೆಯುತ್ತಲೇ ಇರಬೇಕು, ವಿಷಯಗಳನ್ನು ಹುಡುಕಾಡಬೇಕು ಎಂಬ ನಿಟ್ಟಿನಲ್ಲಿ ಮನಸ್ಸಿನಲ್ಲಿ ಏನೋ ಇಲ್ಲ ಎಂಬ ಭಾವನೆ, ಕನಸಿನಲ್ಲಿ ಏನೋ ಇದೆಯಲ್ಲ ಎಂಬ ಕಲ್ಪನೆ, ನನಸಾಗುವುದೋ ಇಲ್ಲವೋ ಎಂಬ ಚಿಂತನೆಯಲ್ಲಿ ಹುಟ್ಟಿರುವ ಈ ಹನಿಗವನಗಳು ನಿಮ್ಮ ಮನಸ್ಸಿಗೆ ಹತ್ತಿರವಾದರೆ ನನ್ನ ಶ್ರಮ ಸಾರ್ಥಕ. ಆಡಿದರೆ ಮಾತು, ಒಡೆದರೆ ಮುತ್ತು ಹೋತು ಅಂತಾರ. ಈ ನನ್ನ ಹನಿಗವನಗಳನ್ನು ಕೇಳುತ್ತಿದ್ದರೆ ಮುತ್ತಿನಂತ ಮಾತು, ಮುತ್ತು ಸಿಕ್ಕೀತು ಏನಂತೀರಾ ಎಂದು ನಾನು ಈ ಮೂಲಕ ನಿಮ್ಮನ್ನು ಕೇಳುತ್ತಿರುವೆ. ಆದಷ್ಟು ಉತ್ತಮ ಪ್ರತಿಕ್ರಿಯೆ ನಿಮ್ಮಿಂದ ಸಿಕ್ಕರೆ ತುಂಬು ಹೃದಯದಿಂದ ಸ್ವೀಕರಿಸುವೆ. ಹೆಣ್ಣು ಮಗಳಾಗಿ ಮನೆಯವರಿಗೆಲ್ಲ ಮುದ್ದು, ಹೆಣ್ಣು ಮಗಳಾಗಿ ಮನೆಯವರಿಗೆಲ್ಲ ಮುದ್ದು, ಹೆಣ್ಣು ಹೆಂಡತಿಯಾಗಿ ಗಂಡನಿಗೆ ಮದ್ದು, ಹೆಣ್ಣು ಹೆಂಡತಿಯಾಗಿ ಗಂಡನಿಗೆ ಮದ್ದು, ಹೆಣ್ಣು ತಾಯಿಯಾಗಿ ಮಕ್ಕಳ ಮುಂದೆ ಪೆದ್ದು. ಹೆಣ್ಣು ಆಶ್ರಯದಾತೆ, ನೀ ತಾಯಿಗೆ ಪುತ್ರಿ, ನೀ ಗಂಡನಿಗೆ ಮಂತ್ರಿ, ನೀ ಮಕ್ಕಳಿಗೆ ಕ್ಷಮಯಾ ದರಿತ್ರಿ. ಹೆಣ್ಣು ಹೆಣ್ಣೆಂದೇಕೆ ಹಲುಬುವಿರಿ, ಹೆಣ್ಣಿಂದಲ್ಲವೇ ಜನನ, ಹೆಣ್ಣಿಂದಲ್ಲವೇ ಜೀವನ, ಹೆಣ್ಣ ಜೊತೆಗಲ್ಲವೇ ನಿಮ್ಮ ಪಯಣ, ಹೆಣ್ಣು ಜೀವನ್ಮುಕ್ತಿಯ ಆಭರಣ. ಲಾಲಿ ಹಾಡೋ ಭೂಮಿ ತಾಯಿಗೆ, ತಾಯಿ ತಾಯಿ ಲಾಲಿ ಹಾಡೋ ಹೆತ್ತ ತಾಯಿಗೆ. ಜನವರಿ ಫೆಬ್ರವರಿ ಇಂದ ಶುರುವಾಗಿ ಡಿಸೆಂಬರ್ ವರೆಗೂ ವರಿ ವರಿ ತರಾವರಿ. ಕೆಂಪು ಕೆಂಪು ಕೆಂಗುಲಾಬಿ, ಗುಂಪು ಗುಂಪು ಚೆಂಗುಲಾಬಿ ನೀಡಿ ಮಾಡಿಕೊಳ್ಳಲೆಂದಿದ್ದೆ ಬೀಬಿ. ಕೆಂಪು ಕೆಂಪು ಕೆಂಗುಲಾಬಿ, ಗುಂಪು ಗುಂಪು ಚೆಂಗುಲಾಬಿ ನೀಡಿ ಮಾಡಿಕೊಳ್ಳಲೆಂದಿದ್ದೆ ಬೀಬಿ. ಆದ್ರೆ ಅವಳು ನನ್ನ ಅಣ್ಣನನ್ನು ಮದುವೆಯಾಗಿ ಆಗಿದ್ದಳು ನನಗೆ ಬಾಬಿ. 100 ಅಂಚಿ ಕಡ್ಡಿಗಳು ಒಂದು ಮುಷ್ಟಿಯಲ್ಲಿ ಪೊರಕೆ, 100 ಅಂಚಿ ಕಡ್ಡಿಗಳು ಒಂದು ಮುಷ್ಟಿಯಲ್ಲಿ ಪೊರಕೆ, ಅದನ್ನು ನನ್ನ ಕೈಗೆ ಎತ್ತಿಕೊಂಡರೂ ನಿಲ್ಲಿಸಲಾಗುತ್ತಿಲ್ಲ ನನ್ನ ಗಂಡನ ಗೊರಕೆ. ಕಲ್ಲು ಕಲ್ಲಾಗೇ ಇದ್ದರೆ ಕಲ್ಲಂತೆ, ಕಲ್ಲನ್ನು ಕೆತ್ತಿದಾಗ ಅದೇ ಶಿಲ್ಪವಂತೆ. ಕಲ್ಲು ಕೂತಿದ್ದಾಗ ಸ್ತಬ್ಧವಂತೆ, ಕಲ್ಲು ನಿಂತಿದ್ದಾಗ ಅದ್ಭುತವಂತೆ. ಕಲ್ಲು ಕಲ್ಲೆಂದು ನೀ ಜರಿಯದಿರು, ಕಲ್ಲಲ್ಲೇ ಉಂಟು ಎಲ್ಲಾ ದೇವರು. ತಂದೆಯ ವಾಕ್ಯ ಪರಿಪಾಲನೆಗಾಗಿ ಶ್ರೀರಾಮ ಹೋದನು ಕಾಡಿಗೆ ಅಂದು.
ತಂದೆಯ ವಾಕ್ಯ ಪರಿಪಾಲನೆಗಾಗಿ ಶ್ರೀರಾಮ ಹೋದನು ಕಾಡಿಗೆ ಅಂದು, ಮಗನ ವಾಕ್ಯ ಪರಿಪಾಲನೆಗಾಗಿ ತಂದೆ ತಾಯಿ ಹೋಗುವರು ವೃದ್ಧಾಶ್ರಮಕ್ಕೆ ಇಂದು. ಮೊದಲನೇ ಹೆಂಡತಿಯ ನೆನಪು ಪದೇ ಪದೇ ತರುವುದೆಂದು ಹಳೆಯ ನೆನಪು. ಎರಡನೇ ಮದುವೆ ಮಾಡಿಕೊಂಡರೆ ಪದೇ ಪದೇ ತರುತ್ತಿದೆ ಮತ್ತೆ ಮರುಮದುವೆಯಾಗುವ ಹೊಸ ಹುರುಪು. ಬಣ್ಣ ಬಣ್ಣದ ಚಿತ್ತಾರ ನನ್ನೆದೆಯಲ್ಲಿ ಯಾರು ಬಿತ್ತಾರ, ಚುಕ್ಕಿಗಳ ಲೆಕ್ಕವಿಲ್ಲ ಸೇರಿಸಲು ಗೆರೆಗಳಿಲ್ಲ, ಮನದ ಅಂಗಳದ ತುಂಬೆಲ್ಲ ಸಿಂಗಾರ. ಮದುವೆಗೆ ಮುಂಚೆ ನಾನು ಏಕಾಂಗಿ, ಮದುವೆಯ ನಂತರ ನಾನು ಅರ್ಧಾಂಗಿ. ದೇವರ ಮುಂದೆ ಆರತಿ ಬೆಳಗಿ, ಭಕ್ತರ ಮುಂದೆ ಪೂಜಾರಿ ಕೇಳುವನು ದಕ್ಷಿಣೆ. ಹುಡುಗಿ ಮುಂದೆ ಆಹಾರತಿ ಎಂದು ಹೊಗಳಿ, ಅತ್ತೆ ಮಾವನ ಮುಂದೆ ಹುಡುಗ ಕೇಳುವನು ವರದಕ್ಷಿಣೆ. ನೀವೆಷ್ಟು ಕೇಳುತ್ತೀರಾ ನಿಮ್ಮ ವರದಕ್ಷಿಣೆಯನ್ನ? ನನ್ನ ಹೆಂಡತಿ ಒಲಿದರೆ ನಾರಿ, ಒಂದ್ಸಾರಿ ಮುನಿದರೆ ಮಾರಿ, 2 ಸರಿ ಮುನಿದರೆ ಹೆಮ್ಮಾರಿ, 3 ಸಾರಿ ಮುನಿದರೆ ಮಾರಾಮಾರಿ. ಪ್ರೀತಿ ಪ್ರೇಮ ಎಂಬುದು ತಾಜ್ ಮಹಲ್ನಲ್ಲಿ ಇಲ್ಲ, ಯಾವ ಗೋರಿಗಳಲ್ಲೂ ಇಲ್ಲ. ಹೃದಯದ ಪ್ರತಿಯೊಂದು ಬಡಿತದ ಶಬ್ದದಲ್ಲಿ ನಿಶ್ಶಬ್ದವಾಗಿದೆ. ಅಕ್ಕ ಎನ್ನುತ್ತಾ ಬಂದ ನೆರೆಮನೆಯವನು ಪಕ್ಕ, ಅಂಟಿಸಿದ ಆಸೆಗಳಿಗೆ ರೆಕ್ಕೆ ಪುಕ್ಕ. ಪ್ರೀತಿ ಪ್ರೇಮ ಎಂದೆಲ್ಲ ಮಾತಾಡಿ ಸವಿ ಮುತ್ತು ನೀಡಿದನು ಚಿಕ್ಕ. ಮುತ್ತಿನ ಮತ್ತೇರಿ ಗಮ್ಮತ್ತು ಇಳಿದಿರಲು ಅಕ್ಕನ ಕೈಯಲ್ಲಿದ್ದುದನ್ನು ಕಂಡು ಚಿಕ್ಕ ಆದನು ಕಕ್ಕ ಬಿಕ್ಕ. ಸ್ಮಶಾನದವರೆಗೆ ಹೊತ್ತು ಬಂದ ಬಂಧು ಬಳಗ, ಮನ ತಣಿಯುವವರೆಗೂ ಅತ್ತು, ಮನ ತಣಿಯುವವರೆಗೂ ಅತ್ತು, ಸತ್ತವನ ಆಸ್ತಿ ಹಂಚಿಕೆಗೆ ಸಂಚು ನಡೆದಿತ್ತು. ತೀರ್ಥಯಾತ್ರೆಗೆಂದು ಹೊರಡುವಾಗ ಬಸ್ ಟಿಕೆಟ್ ಕಳೆದು ಹೋಗಿ ನನ್ನ ಹೆಂಡತಿ ನನ್ನ ಕಡೆ ನೋಡಿದಾಗ ದುರುಗುಟ್ಟಿ ಕಣ್ಣರಳಿಸಿ, ಅಲ್ಲೇ ನಾ ಕಂಡೆನು ಕೇದಾರ ಬದ್ರಿನಾಥ ವಾರಣಾಸಿ, ಅನ್ನಿಸಿತ್ತು ನನಗೆ ಮರಣವೇ ವಾಸಿ. ಯಾರಿಗೆ ಬೇಕೋ ಈ ಲೋಕ, ಯಾರಿಗೆ ಬೇಕೋ ಈ ಲೋಕ. ಚೆಲ್ಲುವರು ರೂಪಾಯಿ ನೋಟು, ಕೊಳ್ಳಲು ಸಾಮಾನು ಸಗಟು, ಹಾಕುವರು ತಳುಕಿನ ಕೋಟು, ಮುಚ್ಚಲು ಬದುಕಿನ ಒಗಟು. ಬದುಕಿದ್ದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದ್ದು ಜಟಕ ಬಂಡಿ, ವಿಧಿ ಅಲೆದಾಡಿಸುವ ಬಂಡಿ. ಹೊಡಿತೀನಂತೆ ಗೊರಕೆ, ಅದನ್ನ ನಿಲ್ಲಿಸ್ಲಿಕ್ಕೆ ಅಂತ ನನ್ನ ಹೆಂಡತಿ ಕಟ್ಟಿರುವಳು ಎಲ್ಲಾ ದೇವರಿಗೂ ಹರಕೆ. ಪ್ರತಿಯೊಬ್ಬರಿಗೂ ಒಬ್ಬೊಬ್ಬರನ್ನು ಕಂಡಾಗ ಒಂದೊಂದು ರೀತಿಯ ಭಾವನೆ, ಆದರೆ ಅಕ್ಕನ ಗಂಡ ಮಾತ್ರ ಭಾವನೆ. ಸಂಜೆ ಈ ಸಂಜೆ ನಮ್ಮ ಭಾವನು ಬರುವನು ಅಕ್ಕ, ಈ ಸಂಜೆ ನಮ್ಮ ಭಾವನು ಬರುವನು ಅಕ್ಕ. ಹೆಂಡತಿಗೆ ತಲೆನೋವು ಎಂದಾಗ ಗಂಡ ವಿಕ್ಸ್ ತಂದು ಕೊಟ್ರೆ ತಪ್ಪೇ ಅಲ್ಲ. ಆದ್ರೆ ಅಮ್ಮ ತಲೆನೋವು ಎಂದಾಗ ಮಗ ವಿಕ್ಸ್ ತಂದು ಕೊಡೋದನ್ನ ಮರಿಬಾರ್ದೋ ಬೆಪ್ಪ. ಉಪ್ಪು ಕೊಡೋಳು ಬಂದಾಗ ಉಪ್ಪು ಕೊಟ್ಟೋಳ ಮರಿಬೇಡ, ಅಟ್ಟೋಲಾಗಿ ಹಿಂದೆ ಬರೆದೋಳೆ ತತ್ವಜ್ಞಾನಿ ಅಂತ ತಿಳಿಬೇಡ. ಬಾಯಿ ಇಲ್ಲದೆ ಜಗವಿಲ್ಲ, ಮಡದಿ
ಎಷ್ಟು ಕಾಲು ಎಂದರೆ 3 ಮತ್ತೊಂದು ಎಂದಳು ಮಳ್ಳಿ. ನಿನಗೆಷ್ಟು ಕಾಲು ಎಂದರೆ ತೆವಳುತ್ತಿರುವೆ ಎಂದಳು ಸುಳ್ಳಿ. ಮಳ್ಳಿ ಹುಡುಗಿ ಮನಸ್ಸು ಬಂತ ಗರ್ಮಾಗರಂ ಕಡ್ಲೆಕಾಯಿ ತಿನ್ನುವರು ಮಾಡಲು ಟೈಮ್ ಪಾಸ್. ಆದರೆ ಮತ್ತೆ ಬರುವುದಿಲ್ಲ ತಾನೇ ಕಳೆದು ಹೋದ ಟೈಮ್ ವಾಪಸ್. ಕೊಡಿಸುವೆ ನಿನಗೆ ಮುತ್ತಿನ ಸರ, ಕಾಸಿನ ಸರ, ಅವಲಕ್ಕಿ ಸರ, ಮಾಡಬೇಡ ಅವಸರ. ಸವಿ ಮುತ್ತು ನೀಡು ಸರಸರ, ನನ್ನನ್ನು ನೋಡಿದಾಗಲೆಲ್ಲ ಕರೆಯಬೇಡ ನನ್ನನ್ನು ಸರ ಸರ ಸರ. ನೋಡಮ್ಮ ಹುಡುಗಿ ಕೇಳಮ್ಮ ಸರಿಯಾಗಿ, ಕೇಳಮ್ಮ ಸರಿಯಾಗಿ, ಕೇಳಮ್ಮ ಸರಿಯಾಗಿ. ಇರುವೆ ಗೂಡಿನಲ್ಲಿ ಸಾಕಷ್ಟು ಇರುವೆ ಇರುತ್ತವೆ. ನಾನು ನನ್ನದು ನನ್ನಿಂದ ಎಂದು ಕಿತ್ತಾಡದೆ ಸುಮ್ಮನಿರುತ್ತವೆ. ಅದಕ್ಕೆ ಅದರ ಹೆಸರು ಹಾಗೇ ಸುಮ್ಮನೆ ಇರುವೆ. ಹಾಗೆ ಸುಮ್ಮನೆ, ಹಾಗೆ ಸುಮ್ಮನೆ. ಪ್ರಗತಿಯ ಹಾದಿಲಿ ಉತ್ತುಂಗಕ್ಕೇರಲು ದಿನವಿಡೀ ದುಡಿಯುವರು ಎನ್ನದೆ ರಾತ್ರಿ ಹಗಲು. ತಿನ್ನುವುದು ಮಾತ್ರ ತಂಗಳು ಪೆಟ್ಟಿಗೆಯ ತಂಗಲು ಪಂಗಲು. ಎಲ್ಲವೂ ತನ್ನದೇ ತನಗೋಸ್ಕರ ಎಂಬ ಭಾವನೆ. ಕೊನೆಗೊಮ್ಮೆ ತಾನು ಗಳಿಸಿದ್ದನ್ನೆಲ್ಲ ಬಿಟ್ಟು ಹೋಗಬೇಕೆಂಬ ವೇದನೆಯ ಚಿಂತನೆ. ಹೆಣ್ಣು ಆಗಬೇಕೆ ಸಬಲೆ, ಹೆಣ್ಣು ಆಗಬೇಕೆ ಸಬಲೆ, ಹಾಗಾದರೆ ಬಿಡಿಸಿಕೊಂಡು ಹೊರಬರಲಿ ಸಕಲ ಕಲಾ ವಲ್ಲಭನ್ ಗಂಡೆಂಬ ಬಲೆ. ಮಾನವ ಜನ್ಮ ದೊಡ್ಡದು, ಮಾನವ ಜನ್ಮ ದೊಡ್ಡದು. ಇದನ್ನರಿಯದ ಮೂಢ ಜನರು ಮಾಡುವರಲ್ಲ ಹತ್ಯೆ, ಮಾಡಿಕೊಳ್ಳುವರಲ್ಲ ಆತ್ಮಹತ್ಯೆ. ಹಾಕುವರು ಕೈ ಒಟ್ಟಿಗೆ ಕಸದ ತೊಟ್ಟಿಯ ಬುಟ್ಟಿಗೆ, ಹರಕಲು ಮುರುಕಲು ರೊಟ್ಟಿಗೆ, ಕೈಗೆ ಸಿಕ್ಕಷ್ಟೇ ಸೀರುಂಡೆ ಹೊಟ್ಟೆಗೆ. ನಾವು ನೀವು ಇರುವುದೆಲ್ಲ ಅವರೊಟ್ಟಿಗೆ ಒಟ್ಟಿಗೆ. ತುತ್ತು ಅನ್ನ ತಿನ್ನೋಕೆ ಬೊಗಸೆ ನೀರು ಕುಡಿಯೋಕೆ, ತುತ್ತು ಅನ್ನ ತಿನ್ನೋಕೆ ಬೊಗಸೆ ನೀರು ಕುಡಿಯೋಕೆ. ತೂಗಬೇಕಿಲ್ಲ ಜೋಕಾಲಿ, ಹಾಡಬೇಕಿಲ್ಲ ಜೋಜೋ ಲಾಲಿ. ಹೊಟ್ಟೆಗೆ ಬಿದ್ದರೆ ಸಾಕು ಅಂಬಲಿ, ನಿದ್ದೆ ಹತ್ತಿ ಮಲಗಿತ್ತು ಮಗು ಮರದ ನೆರಳಿನಲಿ. ನೀ ಜೊತೆಯಲ್ಲಿದ್ದರೆ ನಾ ಸಾಯಲೂ ಸಿದ್ಧ, ನಾ ಬದುಕಲೂ ಸಿದ್ಧ ಎಂದಿದ್ದ ಹುಡುಗ ಸಿದ್ಧ. ಪ್ರೀತಿಸಿದ ಹುಡುಗಿಯನ್ನು ಕೊಂದು, ಪ್ರೀತಿಸಿದ ಹುಡುಗಿಯನ್ನು ಕೊಂದು ತಾನು ಬದುಕುಳಿದು ಆಗಿದ್ದ ಪ್ರಸಿದ್ಧ.